ದೈವದ ಕಟ್ಟಿಯ ಬಳಿ ಚಪ್ಪಲಿ ಹಾಕಿ ದುಷ್ಕರ್ಮಿಗಳು ವಿಕೃತಿ ಮೆರೆದಿರುವ ಇನ್ನೊಂದು ಘಟನೆ ಕೊಣಾಜೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಂಬ್ಲಪದವಿನಲ್ಲಿ ನಡೆದಿದೆ. ಮುಚ್ಚಿರಕಲ್ಲು ಗುಳಿಗ ಸಾನಿಧ್ಯದಲ್ಲಿ ಸೋಮವಾರ ಈ ತಡರಾತ್ರಿ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಮುಚ್ಚಿರಕಲ್ಲು ಗುಳಿಗ ಸಾನಿಧ್ಯ ಅತಿ ಕಾರ್ಣಿಕ ಕ್ಷೇತ್ರವಾಗಿದ್ದು ಎಲ್ಲಾ ಧರ್ಮೀಯರು ಭಕ್ತಿಯಿಂದ ನಮಿಸಿಕೊಂಡು ಬಂದಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಇಲ್ಲಿ ಅನ್ಯ ಕೋಮಿನ ಯುವಕನೋರ್ವ ದುರಹಂಕಾರದಿಂದ ವಿಕೃತಿ ಮೆರೆದಿದ್ದು ಕೆಲವೇ ದಿನಗಳಲ್ಲಿ ಆತ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ ಘಟನೆ ಕೂಡ ನಡೆದಿತ್ತು. ಅನಂತರ ಎಲ್ಲರಿಂದಲೂ ಕೋಮು ಸಾಮರಸ್ಯದ ಪ್ರತೀಕವಾಗಿ ಗುಳಿಗರ ಆರಾಧನೆ ನಡೆಕೊಂಡು ಬಂದಿತ್ತು. ಮುಚ್ಚಿರಕಲ್ಲು ಕ್ಷೇತ್ರದ ಸಮಿತಿಯ ಮುಖಂಡರು ಕೊಣಾಜೆ ಪೊಲೀಸರಿಗೆ ದೂರು ನೀಡಿದ್ದು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಶನಿವಾರ ಗುಳಿಗಜ್ಜನ ಕಟ್ಟೆಯ ಬಳಿ ಕ್ರಿಕೆಟ್ ಟೂರ್ ನಡೆದಿದ್ದು ಭಾನುವಾರ ಸಂಜೆ ಕಟ್ಟೆಯಲ್ಲಿ ಚಪ್ಪಲಿ ಪತ್ತೆಯಾಗಿದೆ. ಪ್ರತಿ ಸಾರಿಯೂ ಹಿಂದೂಗಳ ಧಾರ್ಮಿಕ ಕ್ಷೇತ್ರಗಳಲ್ಲಿ ಇಂತಹ ಘಟನೆಗಳು ನಡೆಯತಾನೆ ಇದೆ. ಇದಕ್ಕೆ ತಕ್ಕ ಶಾಸ್ತ್ರನ್ನ ಕೂಡ ಅಲ್ಲಿನ ದೈವಗಳು ನೀಡತಾ ಬಂದಿದ್ರು ಕೂಡ ಯಾರಿಗೂ ಕೂಡ ಇಂತಹ ವಿಕೃತಿ ಕಾಮಿಗಳಿಗೆ ಇನ್ನು ಕೂಡ ಬುದ್ಧಿ ಬಂದಲ್ಲ ಅಂತ ಕಾಣಿಸ್ತಾ ಇದೆ. ಇನ್ನು ದೈವದ ಕಟ್ಟೆಯ ಬಳಿ ಇರುವಂತಹ ಚಪ್ಪಲಿ ಹಾಕಿ ದುಷ್ಕರ್ಮಿಗಳು ಇಂತಹ ವಿಕೃತಿ ಮೆರೆದಿರುವಂತಹ ಘಟನೆ ಕೊಣಾಜೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಂಬ್ಲಪದವಿನಲ್ಲಿ ನಡೆದಿದೆ. ಈ ಹಿಂದೆ ಕೂಡ ಕೊರಗಜ್ಜನ ಕ್ಷೇತ್ರದಲ್ಲಿ ಅಂದ್ರೆ ದುಷ್ಕರ್ಮಿಗಳು ಇಂತಹ ಕೃತ್ಯಗಳನ್ನು ನಡೆಸಿದ್ರು. ಬೇರೆ ಬೇರೆ ಅಲ್ಲಿ ಏನು ವಸ್ತುಗಳನ್ನು ತಂದು ಅಲ್ಲಿ ಹಾಕಿ ಅವರು ಕೂಡ ಅಲ್ಲಿ ಒಂದು ಅವರನ್ನ ವಿಕೃತಿಯನ್ನು ಮೆರೆದಿರುವಂತದ್ದು. ಇಂತಹ ಘಟನೆ ಇನ್ನೊಂದು ಕಡೆ ನಡೆದಿರುವಂತದ್ದು ಕೊಣಾಜೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಂಬ್ಲ ಪದವಿನಲ್ಲಿ ನಡೆದಿರುವಂತದ್ದು. ಗುಳಿಗನ ಸಾನಿಧ್ಯದಲ್ಲಿ ಏನು ಚಪ್ಪಲಿಯನ್ನು ಹಾಕಿ ಈ ಒಂದು ವಿಕೃತಿಯನ್ನು ಮೆರೆದಿದ್ದಾರೆ. ಸಾನಿಧ್ಯದಲ್ಲಿ ಮುಚ್ಚಿರಕಲ್ಲು ಗುಳಿಗ ಸಾನಿಧ್ಯದಲ್ಲಿ ಸೋಮವಾರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಮುಚ್ಚಿರಕಲ್ಲು ಗುಳಿಗ ಸಾನಿಧ್ಯ ಅತಿ ಕಾರಣಿಕ ಕ್ಷೇತ್ರವಾಗಿದ್ದು ಎಲ್ಲಾ ಧರ್ಮೀಯರು ಭಕ್ತಿಯಿಂದ ಇಲ್ಲಿ ನಮಿಸಿಕೊಂಡು ಬಂದಿರುವಂತದ್ದು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್. ಚಂದ್ರಶೇಖರ್ ಹೇಳಿ, ನಾವೀಗ ಸಾಧಾರಣವಾಗಿ ಎಲ್ಲಾ ಕಡೆಗಳಲ್ಲಿ ನೋಡ್ತಾ ಇರುವಂತದ್ದು ಏನು ದುಷ್ಕರ್ಮಿಗಳು ವಿಕೃತಿಯನ್ನ ಮೆರೆತಾ ಇದ್ದಾರೆ. ಒಂದು ಕಡೆ ಕೊರಗಜ್ಜನ ಸಾನ್ನಿಧ್ಯದಲ್ಲಿ ವಿಕೃತಿಯನ್ನ ಮೆರೆತಾ ಇರುವಂತದ್ದು, ಈಗ ಎಲ್ಲ ಬಿಟ್ಟು ಗುಳಿಗನ ಸಾನ್ನಿಧ್ಯದಲ್ಲಿ ಏನೊಂದು ವಿಕೃತಿಯನ್ನ ಮೆರೆದಿದ್ದಾರೆ, ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ? ಖಂಡಿತವಾಗಿಯೂ ಇದೊಂದು ಭಾರಿ ಆತಂಕಕಾರಿಯಾದಂತಹ ಒಂದು ಸಂಗತಿ ಅಂತಾನೆ ಹೇಳ್ಬೇಕು ಸುರೇಖ. ಇದು ನಿನ್ನೆ ರಾತ್ರಿ ಅಂದ್ರೆ ಕೊಣಾಜೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಂಬಳ ಪದವು ಎಂಬಲ್ಲಿ ಈ ಒಂದು ಕೃತ್ಯ ನಡೆದಿರುವಂತದ್ದು. ದೈವದ ಕಟ್ಟೆ ಬಳಿ ಚಪ್ಪಲಿ ಹಾಕಿ ದುಷ್ಕರ್ಮಿಗಳು ವಿಕೃತಿಯನ್ನ ಮೆರೆದಿದ್ದಾರೆ. ನಾವಿಲ್ಲಿ ಗಮನಿಸಬೇಕು, ಕೆಲವಾರು ಸಮಯಗಳಿಂದ ಕರಾವಳಿಯಲ್ಲಿ ನಡೆಸಿರುವಂತಹ ಕೊರಗಜ್ಜನ ಕಟ್ಟೆ ಇರ್ಬೋದು ಅಥವಾ ಇದರ ಹುಂಡಿಗಳಿಗೆ ಒಂದು ಅಶ್ಲೀಲವಾದಂತಹ ಒಂದು ಬರಹಗಳನ್ನ ಹಾಕಿರ್ಬೋದು ಅಥವಾ ಕಾಂಡೋಮ್ಗಳನ್ನು ಹಾಕಿ ಅಪವಿತ್ರಗೊಳಿಸಿರುವಂತಹ ಘಟನೆಗಳು ನಡೆದು ಈಗಾಗಲೇ ಒಂದು ಪರಿಸ್ಥಿತಿ, ಮತ್ತೆ ಪೊಲೀಸರ ಒಂದು ಕರ್ತವ್ಯ ನಿರ್ವಹಣೆಯಿಂದ ಇದು ಆರೋಪಿಗಳನ್ನ ಬಂಧನ ಮಾಡಲಾಗಿದ್ರು ಕೂಡ ಇದೀಗ ಮತ್ತೆ ಇಂತಹ ಕೃತ್ಯಗಳು ನಡೆಯುತ್ತಿರುವಂತದ್ದು, ಎಲ್ಲೋ ಒಂದು ಕಡೆ ಇದು ಪ್ರಕರಣದ ಹಾದಿ ತಪ್ಪಿಸಲಾಗುತ್ತಿದೆಯಾ ಅಥವಾ ಕಿಡಿಗಳು ಬೇಕಂತಲೇ ಒಂದು ಹಿಂದೂ ಸಮಾಜಕ್ಕೆ ಸವಾಲನ್ನ ಹಾಕುವ ರೀತಿಯಲ್ಲಿ ಈ ಒಂದು ಕೃತ್ಯಗಳನ್ನ ನಡೆಸಿದ್ದಾರಾ ಅನ್ನೋದು ಕೂಡ ಒಂದು ಪೊಲೀಸರು ತನಿಖೆಯಿಂದ ಬೆಳಕಿಗೆ ತರಬೇಕಾಗಿರುವಂತದ್ದು. ಇದೀಗ ನಾವು ನಿನ್ನೆ ತಡರಾತ್ರಿ ಕೊಣಾಜೆಯಲ್ಲಿ ಆ ಒಂದು ಪವಿತ್ರವಾದ ಹಿಂದೂಗಳ ಪವಿತ್ರವಾದ ಒಂದು ದೈವ ಸಾನ್ನಿಧ್ಯ ಏನಿದೆ ಅಲ್ಲಿ ಮತ್ತೆ ಇಂಥ ಒಂದು ಕೃತ್ಯ ನಡೆದಿರುವಂತದ್ದು ನಿಜಕ್ಕೂ ಇದೊಂದು ಆತಂಕಕಾರಿಯಾದ ಒಂದು ಸಂಗತಿ. ಆ ಕೊಣಾಜೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಂಬ್ಳ ಪದವಿನಲ್ಲಿ ಮುಚ್ಚಿದ ಕಲ್ಲು ಗುಳಿಗ ಸಾನ್ನಿಧ್ಯದಲ್ಲಿ ಸೋಮವಾರ ರಾತ್ರಿ ಒಂದು ಕೃತ್ಯ ಬೆಳಕಿಗೆ ಬಂದಿರುವಂತದ್ದು. ಅಲ್ಲಿಯ ಮುಚ್ಚಿರ ಕಲ್ಲು ಗುಳಿಗ ಸಾನ್ನಿಧ್ಯ ಏನಿದೆ ಇದೊಂದು ಅತ್ಯಂತ ಕಾರಣಿಕವಾದ ಕ್ಷೇತ್ರವಾಗಿರುವುದು. ಇಲ್ಲಿ ಪ್ರತಿ ವರ್ಷ ಇಲ್ಲಿ ಒಂದು ಹಿಂದೂಗಳು ತಮ್ಮ ದೈವಿಕ ಭಾವನೆಗಳನ್ನು ವ್ಯಕ್ತಪಡಿಸುತ್ತಿರುವಾಗ ಅಲ್ಲಿ ಕೋಲ ನೇಮ ಹಾಗೆಲ್ಲ ಏನಿದೆ ಎಲ್ಲವನ್ನು ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದಾರೆ, ಅತ್ಯಂತ ಪವಿತ್ರತೆಯಿಂದ ಅದನ್ನ ನಮಿಸಿಕೊಂಡು ಬರ್ತಿದ್ದಾರೆ. ಅಂತ ಒಂದು ಗುಳಿಗೆ ಸಾನ್ನಿಧ್ಯದ ಎದುರಲ್ಲಿ ಒಂದು ಚಪ್ಪಲಿಯನ್ನ ಎಸೆದು ಒಂದು ವಿಕೃತಿಯನ್ನ ಕಿಡಿಗೇಡಿಗಳು ಮೆರೆದಿರುವಂತದ್ದನ್ನು ನಾವು ಕಂಡಿದ್ದೇವೆ. ನಿನ್ನೆ ತಡರಾತ್ರಿ ವಿಷಯ ಬೆಳಕಿಗೆ ಬಂದರೆ ಇಲ್ಲಿ ಆಸುಪಾಸಿನ ಪರಿಸರದಲ್ಲಿ ಗ್ರಾಮಸ್ಥರು ಅತ್ಯಂತ ಪವಿತ್ರ ರೀತಿಯಿಂದ ಅನ್ಯೋನ್ಯತೆಯಿಂದ ಇದು ವಾಸಿಸ್ತಿರುವಂತದ್ದು. ಇಲ್ಲಿ ಕಳೆದ ಭಾನುವಾರ ಏನಿದೆ ಅಲ್ಲಿ ಕ್ರಿಕೆಟ್ ಆಟ ಕೂಡ ನಡೆದಿತ್ತು.
ಈ ಕ್ರಿಕೆಟ್ ಆಟದ ಸಂದರ್ಭದಲ್ಲಿ ಯಾರು ಸೋತವರು ಇರಬಹುದು ಅಥವಾ ಇದರಿಂದ ಒಂದು ಮನ ವೈಮನಸ್ಸುಗೊಂಡವರು ಇರಬಹುದು ಅವರು ಈ ಒಂದು ಕೃತ್ಯವನ್ನು ಮಾಡಿದ್ದಾರಾ ಅಥವಾ ಬೇಕಂತಲೇ ತಡರಾತ್ರಿ ಏನಾದರೂ ಕೃತ್ಯ ನಡೆಸಿದ್ದಾರಾ ಅನ್ನೋದು ಆ ಪೊಲೀಸ್ ಇಲಾಖೆಯಿಂದ ತಿಳಿದು ಬರಬೇಕಾಗಿದೆ ಆದರೆ ಇಲ್ಲಿ ಪರಿಸರದಲ್ಲಿ ಎಲ್ಲೂ ಕೂಡ ಸಿಸಿಟಿವಿ ಕ್ಯಾಮೆರಾಗಳು ಇಲ್ಲದೇ ಇರುವುದಂತ ಅದನ್ನು ಕೂಡ ಗಮನಿಸಿ ಕಿಡಿಗೇಡಿಗಳು ಇಂತಹ ಕೃತ್ಯವನ್ನು ಎಸೆದಿರುವ ಸಾಧ್ಯತೆಗಳು ಇರಬಹುದು ಒಟ್ಟಿನಲ್ಲಿ ಇಂತಹ ಕೃತ್ಯ ಏನಿದೆ ಇದು ಹಿಂದೂ ಸಮಾಜದ ಮೇಲೆ ಹಿಂದೂ ಧಾರ್ಮಿಕತೆಯ ಮೇಲೆ ಹಿಂದೂ ಭಕ್ತರ ಮೇಲೆ ಬಹಳಷ್ಟು ನೋವನ್ನು ತರುವಂತಹ ಒಂದು ಸಂಗತಿ ಅನ್ನೋದು ಒಂದು ವಿಷಾದಕಾರಿಯಾದ ಒಂದು ಸಂಗತಿ ಕೃತ್ಯ ಮತ್ತೆ ಮತ್ತೆ ನಡೀತಾ ಇರುವಂತದ್ದು ಒಂದು ಕಡೆಯಿಂದ ಆತಂಕ ಅಂತಲೇ ಹೇಳಬೇಕು ಸುರೇಖ ಎಸ್ ಚಂದ್ರಶೇಖರ ಒಂದು ಕಡೆ ಗುಳಿಗ ಗುಳಿಗ ಅನ್ನುವಂತ ಒಂದು ನಾವು ಏನು ಹೆಸರನ್ನ ಕರಿತೇವೆ ಅವರೊಂದು ಹೆಸರನ್ನ ಕೇಳುವಾಗನೇ ನಮಗೆ ಮೈಯೆಲ್ಲ ಜುಮ್ ಅನ್ನಿಸುವಂತದ್ದು ಏನಾದರೂ ತಪ್ಪು ಮಾಡಿದ್ರೆ ಗುಳಿಗ ಒಂದು ಕಣ್ಣು ಇಟ್ಟೇ ಇರ್ತಾನೆ ಯಾರು ತಪ್ಪು ಮಾಡ್ತಾರೆ ಅವರಿಗೆ ತಕ್ಕ ಶಾಸ್ತಿಯನ್ನು ಕೂಡ ನೀಡ್ತಾನೆ ಗುಳಿಗ ಈಗ ಅಲ್ಲಿ ಕ್ರಿಕೆಟ್ ಏನು ಶನಿವಾರ ಒಂದು ಕ್ರಿಕೆಟ್ ಕೂಡ ನಡೆದಿತ್ತು ಗುಳಿಗಜ್ಜನ ಕಟ್ಟೆ ಬಳಿ ಆ ಕ್ರಿಕೆಟ್ ಆಡ್ಲಿಕ್ಕೆ ಬಂದವರೇ ಇಂಥ ಒಂದು ಇದನ್ನೊಂದು ಮಾಡಿರಬಹುದಾ ಏನು ಅಂತ ಅಲ್ಲ ಅದು ಇನ್ನೇನು ಪೊಲೀಸ್ ತನಿಖೆಯಿಂದ ಬೆಳಕಿಗೆ ಬರಬೇಕು ಇಲ್ಲಿ ಕ್ರಿಕೆಟ್ ಆಟದ ಸಂದರ್ಭದಲ್ಲಿ ಇತ್ತಂಡಗಳೊಳಗೆ ಏನಾದ್ರೂ ಅಹಿತಕರ ಘಟನೆ ನಡೆದಿದ್ಯಾ ವೈಮನಸ್ಸು ನಡೆದಿದ್ಯಾ ಯಾರಾದ್ರೂ ಕೋಪಗೊಂಡು ಕ್ರಿಕೆಟ್ ಆಟದಲ್ಲಿ ಸೋತವರು ಕೋಪಗೊಂಡು ಹೋಗ್ತಾ ಇರಬೇಕಾದ್ರೆ ಏನಾದ್ರೂ ಸವಾಲು ಹಾಕಿದ್ದಾರಾ ನಾವು ಮತ್ತೆ ಇಂತಹ ಕೃತ್ಯಗಳನ್ನು ಎಸಗುತ್ತೇವೆ ಅಂತ ಹೇಳಿ ನೀವು ಹೇಳಿ ಹೋಗಿದ್ದಾರಾ ಅಥವಾ ಯಾರಾದ್ರೂ ಕುಡುಕರು ಇಂತಹ ಕೃತ್ಯಗಳನ್ನು ಎಸಗಿದ್ದಾರಾ ಒಟ್ಟಿನಲ್ಲಿ ಏನು ಅನ್ನೋದು ತನಿಖೆಯನ್ನು ಬೆಳಕಿಗೆ ಬರಬೇಕಿದೆ ಆದ್ರೆ ತನಿಖೆ ನಡೆಸಬೇಕಾದ್ರೂ ಕೂಡ ಇದಕ್ಕೆ ಪೂರಕವಾದಂತಹ ಒಂದು ಅಲ್ಲಿ ಆ ಸಿಸಿಟಿವಿ ಕ್ಯಾಮೆರಾ ಕೂಡ ಇಲ್ಲ ಅಂತ ತಿಳಿದು ಬಂದಿದೆ ಇಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಇಂತಹ ಕೃತ್ಯಗಳನ್ನ ಭೇದಿಸುವುದು ಕೂಡ ಸ್ವಲ್ಪ ಸವಾಲಾಗಿದೆ ಯಾಕಂದ್ರೆ ಈ ಹಿಂದಿನ ಪ್ರಕರಣಗಳಲ್ಲಿ ನಗರದ ಗೋಪಾಲ ಅಲ್ಲಿ ಕೊಣಾಜೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಗೋಪಾಲಕೃಷ್ಣ ದೇವಸ್ಥಾನ ಏನಿರ್ಬೋದು ಅಥವಾ ಇಲ್ಲಿ ಮಂಗಳೂರಿನಲ್ಲಿ ನಡೆದ ಕೊರಗಜ್ಜನ ಕಟ್ಟೆಯಲ್ಲಿ ಕಂಡು ಬಂದ ಕೆಲವು ಅಹಿತಕರ ಕೃತ್ಯಗಳನ್ನು ನಡೆಸಿರುವಂತಹ ಪ್ರಕರಣಗಳಲ್ಲಿ ಕೂಡ ಪೊಲೀಸರು ಆರೋಪಿಗಳನ್ನು ಎಲ್ಲೂ ಬಂಧಿಸಿಲ್ಲ ಇದನ್ನು ನಾವು ಗಮನಿಸಬೇಕು ಯಾಕೆಂತ ಹೇಳಿದ್ರೆ ಇಂಥ ಪ್ರಕರಣಗಳಲ್ಲಿ ಆರೋಪಿಗಳನ್ನ ಬಂಧಿಸುವುದು ಸ್ವಲ್ಪ ಕಠಿಣ ಅಂತ ಹೇಳಿ ಹೇಳ್ಬೇಕು ಯಾಕಂದ್ರೆ ಆರೋಪಿಗಳು ಕೂಡ ಅಲ್ಲಿ ಸಿಸಿ ಕ್ಯಾಮೆರಾ ಇಲ್ಲದಿರುವುದನ್ನು ಕಂಡೇ ಇಂಥ ಕೃತ್ಯಗಳನ್ನ ಎಸಗ್ಲಿಕ್ಕೆ ಮುಂದಾಗ್ತಾರೆ ಈಗ ಮೊನ್ನೆ ನಡೆದ ಬಬ್ಬುಕಟ್ಟೆಯ ಒಂದು ದೇವಸ್ಥಾನದಲ್ಲಿ ಆರೋಪಿಗಳೇನು ಸಿಕ್ಕಿ ಬಿದ್ದಿದ್ದಾರೆ ಅವರು ಕೂಡ ಆರೋಪಿಗಳು ತಾವಾಗಿಯೇ ತಪ್ಪೊಪ್ಪಿಕೊಳ್ಳಲು ಬಂದಂತಹ ಸಂದರ್ಭದಲ್ಲಿ ಅವರು ಸಿಕ್ಕಿ ಬಿದ್ದಿದ್ದಾರೆ ವಿನಃ ಬಳಿಕ ಅವರನ್ನ ಪೊಲೀಸರಿಗೆ ಒಪ್ಪಿಸಲಾಗಿದೆ ಹೀಗಾಗಿ ಪೊಲೀಸರೇ ನೇರವಾಗಿ ಆರೋಪಿಗಳನ್ನ ಇಲ್ಲಿ ಬಂಧಿಸಲಾಗಿಲ್ಲ ಹಾಗಾಗಿ ಇಲ್ಲಿಯ ಪ್ರಕರಣಗಳಲ್ಲೂ ಕೂಡ ದೈವದ ಸಾನ್ನಿಧ್ಯದಿಂದಲೇ ದೈವದ ಶಕ್ತಿಯಿಂದಲೇ ಆರೋಪಿಗಳು ಬಂಧನವಾಗಬೇಕಾಗಿರುವ ಒಂದು ಅಂಶ ಇದೆ ಅಂತ ಹೇಳಬೇಕು ಸುರೇಖ ಓಕೆ ಥ್ಯಾಂಕ್ ಯು ಚಂದ್ರಶೇಖರ್ ತಮ್ಮೆಲ್ಲ ಮಾಹಿತಿಗಾಗಿ ಎಸ್ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಅದೆಷ್ಟು ಈಗ ಒಂದು ನಡೆತ ಕೆಲಸಗಳು ನಡೀತಾ ಇರುವಂಥದ್ದು ಇದೀಗ ಗುಳಿಗಜ್ಜನ ಕಟ್ಟೆಯ ಬಳಿ ಕೂಡ ಇಂತಹ ಒಂದು ವಿಕೃತಿ ನಡೆದಿರುವಂಥದ್ದು ಯಾರು ಕಿಡಿಗೇಡಿಗಳು ಇಂತಹ ಒಂದು ದುಷ್ಕೃತ್ಯವನ್ನು ನಡೆಸಿದ್ದಾರೆ ಒಂದು ವೇಳೆ ಬೇಕು ಅಂತ ಮಾಡಿದರೆ ಇವರಿಗೆ ಖಂಡಿತವಾಗಿ ಗುಳಿಗಜ್ಜ ಅವರನ್ನು ಬಿಡಲಿಕ್ಕೆ ಸಾಧ್ಯನೇ ಇಲ್ಲ ಒಂದು ವೇಳೆ ಆಯತಪ್ಪಿ ಮಾಡಿದರೂ ಕೂಡ ಅವರಿಗೆ ಒಂದು ಚಪ್ಪಲಿ ಅಲ್ಲಿ ಬಿದ್ದಿರೋದು ಗೊತ್ತಿರುತ್ತೆ ಅವರು ತೆಗಿಬೇಕಿತ್ತು ಆದರೆ ತೆಗಿಲಿಲ್ಲ ಆದರೆ ಇನ್ನೊಂದು ಇಲ್ಲಿ ಏನೋ ಗಮನಿಸಬೇಕಾದ ಅಂಶ ಏನಂತಂದರೆ ಇಲ್ಲಿ ಸಿಸಿ ಟಿ ವಿ ಇಲ್ಲ ಸಿಸಿ ಟಿ ವಿ ಏನಾದರೂ ಇರ್ತಿದ್ರೆ ಖಂಡಿತವಾಗಿ ಪೊಲೀಸರಿಗೆ ಯಾರು ಅನ್ನುವಂಥದ್ದು ಕೂಡ ಗೊತ್ತಿರ್ತಿತ್ತು ಏನೇ ಆಗಲಿ ಇಲ್ಲಿ ಯಾರು ತಪ್ಪು ಮಾಡ್ತಾರೆ ಅವರಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕಾಗಿರೋದು ಪೊಲೀಸರ ಕರ್ತವ್ಯ ಕೂಡ ಹಾಗೆಯೇ ದೈವಗಳು ಕೂಡ ಅವರ ಹತ್ರ ಒಂದು ನೋಟವನ್ನು ಇಡಲೇಬೇಕಾದಂತಹ ಒಂದು ವಿಷಯವಾಗಿದೆ